ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಹುಲ್ಲೂರ್ ಅಂತೇಳಿ. ನಾವು ಬಿ ಕಾಂ ಫಸ್ಟ್ ಸೆಮಿಸ್ಟರ್ ಮತ್ತು ಥರ್ಡ್ ಸೆಮಿಸ್ಟರ್ಗೆ ಕನ್ನಡ ಉಪನ್ಯಾಸಕನಾಗಿ ನಿಮ್ಮ ತರಗತಿಗಳನ್ನು ಬೋಧಿಸಲು ಈ ವರ್ಷದಿಂದ ಪ್ರಾರಂಭಿಸಿರುವಂಥದ್ದು. ಈಗ ನಿಮಗೆ ಪ್ರಥಮ ಬಿ ಕಾಂ ಇರತಕ್ಕಂಥ ಸೆಮಿನವರಿಗೆ ನಿಮಗೆ ಇರತಕ್ಕಂಥ ಸಿಲೆಬಸ್ ವಾಣಿಜ್ಯ ಸಂವಹನ ಮತ್ತು ಆಧುನಿಕ ಕನ್ನಡ ಕಾವ್ಯ ಎನ್ನುವಂತಹದ್ದನ್ನು ಬಿ ಎ ಪ್ರಥಮ ಬಿಕಾಂ ಪ್ರಥಮ ಸೆಮಿಸ್ಟರ್ನ ನಿಮ್ಗೆ ಅವಶ್ಯಕ ಕನ್ನಡವಾಗಿರತಕ್ಕಂಥದ್ದನ್ನು ಸಿಲೆಬಸ್ ಹಚ್ಚಿರತಕ್ಕಂಥದ್ದು ಈ ಸಲ. ಇಲ್ಲಿ ಕನ್ನಡ ಎನ್ನುವುದು ಎಲ್ಲಿದ್ದ ಪ್ರಾರಂಭವಾಯಿತು ಅನ್ನೋದು ನಾವು ಮೊದಲ ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ನೀವೇನ್ ಮಾಡಿದ್ರಾ, ಒಂದನೇ ತರಗತಿಯಿಂದ ಸೆಕೆಂಡ್ ವರ್ಗೂ ಏನ್ ಮಾಡಿದ್ರೆ ನೀವು ಕನ್ನಡದ ಬಗ್ಗೆ ಅಧ್ಯಯನ ಮಾಡಿಕೊಂಡು ಬಂದಿರುವಂತದ್ದು. ಇದೇನು ಹೊಸದಾಗಿರ್ತಕ್ಕಂತಹ ವಿಷಯವೇನು ಅಲ್ಲ. ಇಲ್ಲಿ ಕನ್ನಡ ಎನ್ನುವಂಥದ್ದನ್ನು ನಾವು ನೋಡಿದಂಥ ಸಂದರ್ಭದೊಳಗೆ ನಮಗ ಕನ್ನಡದ ಮೊದಲ ಒಂದು ಪದ ಸಿಗುವುದು ಅಶೋಕನ ಬ್ರಹ್ಮಗಿರಿಯ ಶಾಸನದಲ್ಲಿ. ಇಲ್ಲಾದ್ರೆ ಅಶೋಕನ ಬ್ರಹ್ಮಗಿರಿಯ ಶಾಸನದಲ್ಲಿ ಏನಾಗಿದ್ದಾರ, ಅಲ್ಲಿ ಇಸಿಲ ಎನ್ನುವಂತಹ ಒಂದು ಪದ ನಮಗ ಸಿಗುವಂಥದ್ದು. ಇಸಿಲ ಎನ್ನುವಂತಹ ಪದ ಅಂದ್ರ ಇದು ಕೋಟೆಯಿಂದ ಆವರಿಸಿದಂತ ಪ್ರದೇಶ ಅನ್ನೋದಿದ್ದು ನಮಗ ಮನವರಿಕೆ ಆಗುವಂಥದ್ದು. ಇದು ಏನಾದ್ರ ಶಾಸನದಲ್ಲಿ ನಮಗ ಸಿಗುವಂಥದ್ದು. ನಂತರ ಸಿಗುವಂಥದ್ದೇ ಹಾಲರಾಜನ ಗಾಥಾ ಸಪ್ತಸತಿ ಎನ್ನುವಂತಹ ಒಂದು ಮತ್ತು ಎರಡನೇ ಶತಮಾನದಲ್ಲಿರ್ತಕ್ಕಂಥ ಪ್ರಾಕೃತ ಪದ್ಯ ಕಾವ್ಯದೊಳಗ ಏನಾಗ್ತದೆ, ಇಲ್ಲಿ ನಮಗ ನಾಲ್ಕು ಪದಗಳು ಇಲ್ಲಿ ಹೊಟ್ಟೆ ತುಪ್ಪ ತೀರ್ ಮತ್ತು ಹೊಳೆ ಎನ್ನುವಂತಹ ನಾಲ್ಕು ಪದಗಳು ನಮಗಿನ ಹಾಲರಾಜನ ಗಾಥಾ ಸಪ್ತಸತಿ ಕಾವ್ಯದೊಳಗ ನಮಗ ಸಿಗುವಂಥದ್ದು. ಅದರ ಜೊತೆಗೆ ಇದು ಅನ್ಯ ಭಾಷೆಯಲ್ಲಿ ದೊರೆತ ಆಧಾರವಾಗಿರ್ತಕ್ಕಂಥದ್ದು. ಇನ್ನ ಅನ್ಯ ದೇಶದಲ್ಲಿ ದೊರೆತಕ್ಕಂಥ ಆಧಾರವನ್ನು ಏನಂತ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಗೋವಿಂದಪ್ಪಯ್ಯವರು ಒಂದು ಸಂಶೋಧನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಏನ್ ಮಾಡ್ತಾರ, ಅನ್ಯ ದೇಶದಲ್ಲಿ ದೊರೆತಕ್ಕಂಥ ಮೊದಲನೇ ಆಧಾರ ಏನಂದ್ರ ಇಲ್ಲಿ ಗ್ರೀಕ್ ಪ್ರಹಸನ ಅನ್ನುವಂಥದ್ರೊಳಗೆ ಏನಾಗ್ತಿದ್ರೆ ಕನ್ನಡದ ಪದಗಳದವು ಅನ್ನುವುದನ್ನು ಇಲ್ಲಿ ಗೋವಿಂದಪ್ಪಯ್ಯವರು ಸಂಶೋಧನೆ ಮಾಡಿ ನಮಗ ತಿಳಿಸಿರುವಂತದ್ದನ್ನು ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಇಲ್ಲಿ ಗ್ರೀಕ್ ಪ್ರಹಸನದ ಕನ್ನಡ ಪದಗಳದವು. ಆ ಗ್ರೀಕ್ ಪ್ರಹಸನವನ್ನು ಬರೆದಿರ್ತಕ್ಕಂತಹ ಲೇಖಕ ಏನ್ ಮಾಡಿದಾರ, ನಮ್ಮ ದಕ್ಷಿಣ ಕನ್ನಡ ತೀರ ಪ್ರದೇಶಕ್ಕೆ ಬಂದು ಹೋಗಿದಂತಾಗಿರಬಹುದು, ಆದ್ರಿಂದ ವ್ಯವಹಾರ ಭಾಷೆಯಾಗಿ ಏನಾಗಿದ್ದಾರೆ ಕನ್ನಡ ಭಾಷೆ ಇತ್ತು ಅನ್ನೋದನ್ನು ಗೋವಿಂದಪ್ಪಯ್ಯವರೇ ನಮಗ ಪ್ರಸ್ತಾಪ ಮಾಡುವಂಥದ್ದು. ಇದೇನ ಅನ್ಯ ದೇಶದಲ್ಲಿ ದೊರೆತ ಅನ್ಯ ಭಾಷೆಯಲ್ಲಿ ದೊರೆತಕ್ಕಂಥ ಹಾಲರಾಜನ ಗಾಥಾ ಸಪ್ತಸತಿ. ಇವನು ಏನ ಶಾತವಾಹನರ ವಂಶದ ರಾಜನಾಗಿರ್ತಕ್ಕಂಥವನ್ನ ತನ್ನ ಕಾವ್ಯದೊಳಗ ಹೇಳಿಕೊಳ್ಳುವಂಥದ್ದು ಇದು ಆಗಿರ್ತಕ್ಕಂಥ. ಈಗ ನಮಗ ದೊರೆತಕ್ಕಂಥದ್ದು ಮೊಟ್ಟ ಮೊದಲನೇದಾಗಿ ದೊರೆತಕ್ಕಂಥ ಕಾವ್ಯ ಯಾವುದಂದ್ರ ಕವಿರಾಜ ಮಾರ್ಗ. ಇದು ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ, ಕನ್ನಡದ ಗ್ರಂಥ ಅಲ್ಲ, ದೊರೆತಿರ್ತಕ್ಕಂಥ ಉಪಲಬ್ಧ ಗ್ರಂಥವಾಗಿರ್ತಕ್ಕಂಥದ್ದು. ಇದರಿಂದಲೇ ನಮಗೇನು ಗೊತ್ತಾಗ್ತಾ ಇದ್ರ ಕನ್ನಡದೊಳಗ ಕಾವ್ಯಗಳು ರಚನೆಯಾಗಿದ್ದವು ಅನ್ನೋದನ್ನ ಶ್ರೀ ವಿಜಯನೇ ಸ್ವತಃವಾಗಿ ಕವಿರಾಜ ಮಾರ್ಗವನ್ನು ಬರೆದಿರ್ತಕ್ಕಂಥ ಕವಿ ಶ್ರೀ ವಿಜಯನೇ ಹೇಳಿರೋದ್ರಿಂದ ಒಂಬತ್ತನೇ ಶತಮಾನದ ಪೂರ್ವದೊಳಗೆ ಏನಾಗಿತ್ತು ಕನ್ನಡ ಸಾಹಿತ್ಯವನ್ನು ಉಜ್ವಲವಾಗಿ ಬೆಳೆದಿತ್ತು ಅನ್ನೋದು ನಮಗ ತಿಳಿದು ಬರ್ತದೆ. ಯಾಕಂದ್ರೆ ಇದು ನಮಗ ನಿರ್ವಿವಾದವಾಗಿ ಯಾವುದೇ ರೀತಿ ಆಧಾರ ಇಲ್ಲ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಯಾವುದಂದ್ರೆ ನಾವು ಕವಿರಾಜ ಮಾರ್ಗ ಇದನ್ನು ಬರೆದಂತವನು ಯಾವ್ದಾರ ಶ್ರೀ ವಿಜಯ ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ ಇದ್ದಂಥವನು ಆಗಿರುವಂಥದ್ದು. ಈ ಶ್ರೀ ವಿಜಯ ಏನ್ ಮಾಡ್ತಾರ ಅಲ್ಲಿ ಕಾವ್ಯದೊಳಗ ನೋಡಿದಂತಹ ಸಂದರ್ಭದೊಳಗ ನಮಗ ಮೂರು ರೀತಿಯ ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡೋದು. ಏನಂದ್ರ ಪ್ರಾಚೀನ ಅವಶೇಷಗಳು, ಪ್ರಾಚೀನ ಶಾಸನಗಳು, ಅದರಲ್ಲಿ ಕವಿರಾಜ ಮಾರ್ಗದಲ್ಲಿ ದೊರೆತ ಆಧಾರಗಳು. ಪ್ರಾಚೀನ ಅವಶೇಷಗಳಂದ್ರೆ ಯಾವ್ರಿ, ಅನ್ಯ ದೇಶದಲ್ಲಿ ದೊರೆತ ಭಾಷೆಗಳು ಮತ್ತು ಅನ್ಯ ಭಾಷೆಯಲ್ಲಿ ದೊರೆತ ಆಧಾರಗಳನ್ನು ನಾವು ನೋಡಿರ್ತಕ್ಕಂಥದ್ದು. ಇನ್ನ ಪ್ರಾಚೀನ ಶಾಸನಗಳನ್ನು ನೋಡಿದಂತಹ ಸಂದರ್ಭದೊಳಗ ಈ ಪ್ರಾಚೀನ ಶಾಸನದೊಳಗ ಮೊಟ್ಟ ಮೊದಲನೇದಾಗಿ ನಮಗೆ ದೊರೆತಿರ್ತಕ್ಕಂಥ ಯಾವ್ರೆ ಇಸಿರ ಎನ್ನುವಂತಹ ಪದ ನಮಗ ದೊರೆತಿರುವಂಥದ್ದು. ನಂತರ ಬರ್ತಕ್ಕಂಥದ್ದು ಯಾವುದಂದ್ರ ಶಾಸನ ಕ್ರಿಸ್ತ ಶಕ 450 ಹಲಿಮಿಡಿ ಶಾಸನ. ಇದು ಕನ್ನಡದ ಮೊಟ್ಟ ಮೊದಲ ಶಾಸನವಾಗಿ ಗುರುತಿಸಿಕೊಂಡಿರುವಂಥದ್ದು. ಯಾಕಂದ್ರ ಇದು ಬ್ರಹ್ಮಗಿರಿಯ ಶಾಸನಕ್ಕಿಂತ ಹೆಚ್ಚಿನ ಪದಗಳನ್ನು ಬಳಸಿರೋದ್ರಿಂದ ಇದೇನಾಗ್ತದ, ಇದು ಕದಂಬರ ವಂಶದ ಕಾಕುಸ್ತವರ್ಮನ ಕಾಲದೊಳಗ ರಚನೆಯಾಗಿರತಕ್ಕಂಥದ್ದು. ಇಲ್ಲಿ ಈ ಶಾಸನ ಹಲಿಮಿಡಿ ಶಾಸನದೊಳಗೆ ಏನಾಗ್ತದ, ವಿಜಯ ಅರಸನಿಗೆ ಎನ್ನುವಂಥವನಿಗೆ ಮುಳಬಳ್ಳಿ ಮತ್ತು ಹಲಿಮಿಡಿ ಎನ್ನುವಂತಹ ಗ್ರಾಮವನ್ನು ಬಳಗಚ್ಚಾಗಿ ನೀಡಿರುವ ಪ್ರತಿರೂಪವಾಗಿ ಏನಾಗ್ತದೆ ಈ ಶಾಸನವನ್ನ ಬರೆದಿರುವಂತದ್ದು. ಬಾಳಗಚ್ಚ ಅಂದ್ರ ಯುದ್ಧದಲ್ಲಿ ಹೋರಾಡಿ ಗೆದ್ದ ಪರಿಣಾಮವಾಗಿ ಏನ್ ಮಾಡ್ತಾರ ಬಾಳಗಚ್ಚಾಗಿ ಅಂದ್ರೆ ಅದರ ಸಂಕೇತವಾಗಿ ನೀಡಿರ್ತಕ್ಕಂಥದ್ದನ್ನ ಇಲ್ಲಿ ಹಲ್ಮಿಡಿ ಅಂದ್ರೆ ಪಲ್ಮಿಡಿ ಅನ್ನೋ ಹಕಾರ
ಪಕಾರವಾಗಿ ಪಕಾರ ಹಕಾರವಾಗಿರುವಂತಹದಲ್ಲಿ ಪಲ್ಬಿಡಿ ಮತ್ತು ಮುಳವಳ್ಳಿ ಎನ್ನುವಂತಹ ಗ್ರಾಮವನ್ನು ವಿಜಯ ಅರಸನಿಗೆ ನೀಡಿರತಕ್ಕಂತ ಉಲ್ಲೇಖವನ್ನು ಮಾಡುವಂಥದ್ದು. ನಂತರ ನಮಗೆ ಸಿಗುವಂಥದ್ದು ಪ್ರಮುಖವಾಗಿರ್ತಕ್ಕಂತಹ ಶಾಸನ ಕ್ರಿಸ್ತ ಶಕ 7ನೇ ಶತಮಾನದಲ್ಲಿ ಇರತಕ್ಕಂತ ಬಾದಾಮಿಯ ಕಪ್ಪೆ ಅರಪಟ್ಟಣ ಶಾಸನ. ಇದು ಕನ್ನಡದ ತಾಯಿಬೇರು ಎಂದು ಕರೆಸಿಕೊಂಡಿರತಕ್ಕಂಥ ತ್ರಿಪದಿ ಎನ್ನುವಂತ ಮೊಟ್ಟ ಮೊದಲದಾಗಿ ನಮ್ಗೆ ಸಿಗುತ್ತೆ ತ್ರಿಪದಿ. ಇಲ್ಲಿ ಏನ್ಮಾಡ್ತಾರ, ಮೂರು ತ್ರಿಪದಿಗಳಿಂದ ಕೂಡಿದಂತಹ ಶಾಸನವೇ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನವಾಗಿರತಕ್ಕಂಥದ್ದು. ಇಲ್ಲಿ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ್ಪ ಕಥೆಗೆ ಕಲಿಯುಗ ವಿಪರೀತನ್ ಮಾಧವನಿತನ್ ಬೆರನಲ್ಲ ಎಂದು ಅದರಲ್ಲಿ ಏನ್ಮಾಡ್ತಾರ ಇವನ ಇಲ್ಲಿ ತ್ರಿಪದಿ ಶಾಸನದೊಳಗೆ ಏನ್ಮಾಡ್ತಾರ ಕಪ್ಪೆ ಅರಭಟ್ಟನ ಸ್ವಭಾವ ಚಿತ್ರವನ್ನು, ಇವನು ಒಳ್ಳೆಯವರಿಗೆ ಒಳ್ಳೆಯವನು ಕೆಟ್ಟವರಿಗೆ ಕೆಟ್ಟವನು ಅನ್ನುವಂತಹ ವಿಚಾರವನ್ನು ಸ್ವಭಾವ ಚಿತ್ರಣವನ್ನು ಮಾಡುವಂತಹ ಶಾಸನ ಇದಾಗಿರ್ತಕ್ಕಂಥ. ಅದೇ ರೀತಿ ಶ್ರವಣ ಬೆಳಗೋಳದಲ್ಲಿ 30 ಪದ್ಯ ಕಾವ್ಯಗಳನ್ನು ಒಳಗೊಂಡಿರತಕ್ಕಂಥ ಶಾಸನಗಳು ನಮಗೆ ದೊರೆಯುವುದು. ಈ ಶಾಸನಗಳನ್ನು ನೋಡಿದಂಥ ಗೊಂದಲ ಏನಾಗುತ್ತೆ, ನಮಗೆ ಸಾಹಿತ್ಯ ರಚನೆಯಾಗಿತ್ತು, ವ್ಯಾಸ ಇದ್ದ ಕನ್ನಡ ಸಾಹಿತ್ಯ ರಚನೆಯಾಗಿತ್ತು ಅನ್ನೋದು ನಮಗೆ ತಿಳಿದು ಬರ್ತಾ ಇದ್ದೀವಿ. ಆದ್ದರಿಂದ ಏನು ಮಾಡಿದ್ರೆ ನಾವು ಅಲ್ಲಿ ನೋಡಬಹುದು, ಈ ರೀತಿಯಾಗಿ ಇರುವಂಥದ್ದನ್ನು ನಾವು ಗುರುತಿಸಿಕೊಳ್ಬಹುದು. ಆ ರೀತಿ ಶಾಸನ ಆದರೆ ಅದರಿಗೆ ಕವಿರಾಜ ಮಾರ್ಗ, ಕವಿರಾಜ ಮಾರ್ಗ ಏನಾದ್ರೆ ನಮ್ಮ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಅನ್ನೋದನ್ನು ಈಗಾಗಲೇ ಹೇಳಿರ್ತಕ್ಕಂಥದ್ದು. ಇಲ್ಲಿ ಏನಾಗ್ತದೆ ಅಂದ್ರೆ ಅವ ಕವಿರಾಜ ಮಾರ್ಗದೊಳಗ ಶ್ರೀ ವಿಜಯ ಎನ್ನುವಂತಹ ಕವಿ ಹೇಳ್ತಾ ಚಪ್ತಾಣ ಮತ್ತು ಬೆದಂಡೆ ಎನ್ನುವಂತಹ ಸಾಹಿತ್ಯ ಪ್ರಕಾರದೊಳಗೆ, ಯಾಕಂದ್ರೆ ನಾವು ಸಾಹಿತ್ಯ ಪ್ರಕಾರ ಅಂದ್ರೆ ಯಾವ ರೀ ಕಥೆಯಾಗಿ ಕಲಿತೀವಿ, ನಾಟಕ ಕಾವ್ಯ ಪುರಾಣ ಇವು ಸಾಹಿತ್ಯ ರೂಪಗಳು ಅಂತದ್ರೊಳಗ ಪ್ರಾಚೀನದೊಳಗಿರ್ತಕ್ಕಂಥ ಚಪ್ತಾಣ ಮತ್ತು ಬೆದಂಡೆ ಎನ್ನುವಂತಹ ಸಾಹಿತ್ಯ ರೂಪದೊಳಗ ಹಲವಾರು ಕವಿಗಳು ಏನ್ ಮಾಡಿದ್ರು ಪುರಾತನರು ಏನ್ ಮಾಡಿದ್ರು ಕಾವ್ಯಗಳನ್ನು ರಚಿಸಿದ್ದರು ಅನ್ನೋದನ್ನ ಇಲ್ಲಿ ಶ್ರೀ ವಿಜಯ ಹೇಳುವಂಥದ್ದು. ಅದರ ಜೊತೆಗೆ ಹೇಳ್ತಂದ್ರೆ ಕವಿರಾಜ ಮಾರ್ಗದೊಳ ನಮಗೆ ಉಲ್ಲೇಖ ಆಗೋದು ಏನಂದ್ರೆ ಕನ್ನಡ ಸಾಹಿತ್ಯ ಇತ್ತು ಅನ್ನೋದಕ್ಕೆ ಏನ್ ಕಾರಣ ಅಂದ್ರೆ ಗದ್ಯ ಕವಿಗಳನ್ನು ಏನ್ ಮಾಡ್ತಾನ ಪದ್ಯ ಕವಿಗಳನ್ನು ಉಲ್ಲೇಖ ಪ್ರಸ್ತಾಪವನ್ನು ಮಾಡುವಂಥದ್ದು. ಏನ್ ಮಾಡ್ತಾನ ಇಲ್ಲಿ ಕವಿರಾಜ ಮಾರ್ಗದಲ್ಲಿ ದೊರೆತಕ್ಕಂಥದ್ದು ಹೇಳ್ತಾನೆ ಶ್ರೀ ವಿಜಯ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಪೂರ್ವದಲ್ಲಿ ಇವನಿಗಿಂತ ಮುಂಚೆ ಇರ್ತಕ್ಕಂಥ ಗದ್ಯಕಾರರು ಯಾರ್ಯಾರ ವಿಮಲೋದಯ ನಾಗಾರ್ಜುನ ಜಯಬಂಧು ಮತ್ತು ದುರ್ವಿನೀತ ಎನ್ನುವಂತಹ ಲೇಖಕರು ಏನ್ ಮಾಡಿದ್ರೆ ಕವಿಗಳ ಗದ್ಯಕಾರರಾಗಿ ಗುರುತಿಸಿಕೊಂಡಿರುವಂತಹದ್ದು. ಅದರ ಜೊತೆಗೆ ಪದ್ಯಕಾರರು ಸಹ ಉಲ್ಲೇಖವನ್ನು ಮಾಡುವಂಥದ್ದು ಯಾರು ಪರಮ ಶ್ರೀ ವಿಜಯ ಕವೀಶ್ವರ ಪಂಡಿತ ಚಂದ್ರ ಲೋಕಪಾಲಾದಿಗಳು ಇವರು ಏನಾಗಿದ್ರು ಅಂದ್ರೆ ಪದ್ಯ ಕವಿಗಳಾಗಿ 9ನೇ ಶತಮಾನ ಮತ್ತು ಅದಕ್ಕಿಂತ ಪೂರ್ವದೊಳಗೆ ಕನ್ನಡ ಸಾಹಿತ್ಯವನ್ನು ಬರೆದವರು ಆಗಿದ್ದರು ಅನ್ನೋದು ನಮಗೆ ತಿಳಿದಿರುತ್ತೆ. ಇದರಿಂದ ಏನಾಗಿದೆ ಕವಿರಾಜ ಮಾರ್ಗಕ್ಕಿಂತ ಮುಂಚೆ ಏನೈತೆ ಕನ್ನಡ ಸಾಹಿತ್ಯ ಇತ್ತು ಅನ್ನೋದು ನಮಗೆ ಸ್ಪಷ್ಟವಾಗಿ ನಿರ್ಧರಿಸಲು ಆಧಾರವನ್ನು ದೊರೆತಿರತಕ್ಕಂಥದ್ದು. ಇವು ಎಲ್ಲ ಏನಂತಂದ್ರ ಪಂಪ ಪೂರ್ವ ಯುಗದೊಳಗೆ ಬರತಕ್ಕಂಥದ್ದು. ಪಂಪ ಪೂರ್ವ ಯುಗದ ಪ್ರಮುಖವಾಗಿ ಕವಿಗಳು ಯಾರಂದ್ರ ದುರ್ವಿನೀತ ಬರ್ತಾನ, ತುಂಬನೂರಾಚಾರ್ಯ ಬರ್ತಾನ, ಶ್ಯಾಮಕುಂದಾಚಾರ್ಯ ಬರ್ತಾನ, ಸೈಗೊಟ್ಟ ಶಿವಮಾರ ಬರ್ತಾನ, ಅದೇ ರೀತಿ ಶ್ರೀ ವಿಜಯ ಬರ್ತಾನ್ರಿ. ಆ ನಂತರ ಬರ್ತಕ್ಕಂಥ 1ನೇ ಗುಣವರ್ಮ ಮತ್ತು ಗುಣನಂದಿ ಅದರ ಜೊತೆಗೆ ಈ ಗದ್ಯ ಕವಿಗಳು ಈ ಪದ್ಯ ಕವಿಗಳು ಬರುವಂಥದ್ದು. ಇದು ಪಂಪ ಪೂರ್ವ ಯುಗದ ಕನ್ನಡ ಸಾಹಿತ್ಯವನ್ನು ನಾವು 4 ಪ್ರಕಾರವಾಗಿ ಸಾಹಿತ್ಯ ಚರಿತ್ರಕಾರರು ವಿಭಾಗ ಮಾಡ್ತಾರೆ. ಕವಿ ಚರಿತ್ರಕಾರರು ಇರ್ಬೋದು, ರಂಸರಿ ಮುಗುಳಿಯವರು ಇರ್ಬೋದು, ದಸು ಶ್ಯಾಮರಾಯರು ಏನ್ ಮಾಡ್ತಾರೆ ಸಾಹಿತ್ಯ ಚರಿತ್ರವನ್ನು 4 ಪ್ರಕಾರ. ಪಂಪ ಪೂರ್ವ ಯುಗ ಅಂದ್ರೆ ಪಂಪನಕ್ಕಿಂತ ಮುಂಚೆ ಇರ್ತಕ್ಕಂಥದ್ದು. ಪಂಪ ಯುಗ ಅಂದ್ರೆ 10ನೇ ಶತಮಾನದಿಂದ 12ನೇ ಶತಮಾನ. ನಂತರ ಬಸವ ಯುಗ 12ನೇ ಶತಮಾನದಿಂದ 14ನೇ ಶತಮಾನದವರೆಗೆ. ಅದೇ ರೀತಿ ಕುಮಾರ ವ್ಯಾಸ ಯುಗ, ಕುಮಾರ ವ್ಯಾಸ ಯುಗ 4ನೇ ಸಾಲಿನಲ್ಲಿ. ಇದು 14ನೇ ಶತಮಾನದಿಂದ 18ನೇ ಶತಮಾನ ಅಂದ್ರೆ ಎಲ್ಲಿವರೆಗೆ ಬರೆದ ಮುದ್ದನವರಿಗೆ ವಿಸ್ತಾರವನ್ನು ಒಳಗೊಂಡಿರತಕ್ಕಂಥ ಈ ರೀತಿ ಸಾಹಿತ್ಯ ಪ್ರಕಾರ ಸಾಹಿತ್ಯವನ್ನು ವಿಭಾಗ ಕ್ರಮವಾಗಿ ಅಧ್ಯಯನ ಮಾಡೋದಷ್ಟರಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಪಂಪ ಪೂರ್ವ. ಇನ್ನು ಪಂಪ ಯುಗ ಎಂಬುದರಿಂದ ನಾವು ಬರತಕ್ಕಂಥವ್ರು 3 ಜನ ಯಾರು ರತ್ನತ್ರಯರು ಅಂದ್ರೆ ಇವರು ಪಂಪ ಪೊನ್ನ ರಂಗ ಇವರು ಏನಂದ್ರ ರತ್ನತ್ರಯರೆಂದು ಗುರುತಿಸಿಕೊಂಡಿರ್ತಕ್ಕಂಥ ಪಂಪನ ಕೃತಿಗಳ ಯಾವಂದ್ರ ಒಂದು ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ ವಿಜಯ, ಅದಕ್ಕೆ ಇನ್ನೊಂದು ಹೆಸರು ಏನಂದ್ರ ಪಂಪ ಭಾರತ ಎಂದು ಕರೆಯುವಂಥದ್ದು. ಇಲ್ಲಿ ವ್ಯಾಸಭಾರತ ವಿಶಾಲವಾಗಿರತಕ್ಕಂಥದ್ದನ್ನು ಸಣ್ಣದಾಗಿ ವಿಜಯವನ್ನು ಬರೆದಿರ್ತಕ್ಕಂಥದ್ದೇ ಇದೇನ ವಿಕ್ರಮಾರ್ಜುನ ವಿಜಯ. ಇಲ್ಲಿ ಅರ್ಜುನನನ್ನು ಅರಿತಿಯ ಸರಿಗೆ ಹೋಲಿಸಿಕೊಂಡು ತನ್ನ ಲೌಕಿಕ ಕಾವ್ಯವನ್ನು ಬರೆದವನು ಪಂಪನ ಆಗಿರುವಂಥದ್ದು. ಈ ರೀತಿ ಒಂದು ಧಾರ್ಮಿಕ ಕಾವ್ಯ, ಒಂದು ಲೌಕಿಕ ಕಾವ್ಯ. ಧಾರ್ಮಿಕ ಧರ್ಮಕ್ಕೋಸ್ಕರವಾಗಿ ಬರೆದಿರ್ತಕ್ಕಂಥದ್ದು, ಲೌಕಿಕ ಅಂದ್ರೆ ತನಗೆ ಆಶ್ರಯ ನೀಡಿರ್ತಕ್ಕಂಥ ಅರಿಕೇಸರಿಯನ್ನು ಏನ್ ಮಾಡ್ತಾನ ಅರ್ಜುನನಿಗೆ ಮಹಾಭಾರತದಲ್ಲಿರ್ತಕ್ಕಂಥ ಅರ್ಜುನನಿಗೆ ಹೋಲಿಸಿಕೊಂಡು ಇಲ್ಲಿ ಕಾವ್ಯವನ್ನು ರಚಿಸಿರತಕ್ಕಂಥದ್ದು. ಅದೇ ರೀತಿ ಪೊನ್ನನ ಕಾವ್ಯಗಳು ನಮಗೆ ದೊರೆತಿರ್ತಕ್ಕಂಥದ್ದು ಒಂದರೆ ಅದೇನಂದ್ರೆ ಶಾಂತಿ ಪುರಾಣ. ಇದು ಶಾಂತಿ ಪುರಾಣ ಏನಾಗಿದೆ
ಪೊನ್ನಂದ್ರ ಪೊನ್ನನ ವೈಕೈಕ ದೊರೆತಕ್ಕಂಥ ಕಾವ್ಯವಾಗಿರ್ತಕ್ಕಂಥ. ಇದ್ರೊಳಗ ಪೊನ್ನ ಹೇಳ್ತಾರ್ರಿ ಕಾವ್ಯ ಬರೀದ ಅಸಗಂಗೆ ನೂರು ಮಣಿ, ನಾ ಅಸಗನಿಗೆ ನೂರು ಪಟ್ಟು ಹೆಚ್ಚಾಗಿ ನಾ ಏನ್ ಬರ್ದೇನೆ ಈ ಶಾಂತಿ ಪುರಾಣವನ್ನು ಬರ್ದೀನಿ ಅಂತ ಪೊನ್ನ ಹೇಳ್ತಾರೆ. ಯಾಕಂದ್ರ ಅಸಗ ಅನ್ನುವಂಥ ಒಂದು ಕವಿ ಪಂಪ ಅದರ ಪಂಪ ಪೂರ್ವಯುಗದಲ್ಲಿ ಬರತಕ್ಕಂಥ ಕವಿ ಅಂದ್ರ ಅವ ಶಾಂತಿ ಪುರಾಣ ಬರೆದಿರಬಹುದು ಅನ್ನೋದು ನಮ್ಗೆ ತಿಳಿದ್ರಿ. ಆದ್ರೆ ಆ ಕಾವ್ಯ ನಮಗೆ ದೊರೆತಿಲ್ಲ ಅನ್ನೋದು. ನಂತರ ರತ್ನ ಎರಡೂ ಕಾವ್ಯಗಳನ್ನು ಬರೀತಾನೆ. ಪಂಪ ಹಾಕಿಕೊಟ್ಟ ಮಾರ್ಗದಲ್ಲಿ ಇವನು ಕಾವ್ಯವನ್ನು ರಚಿಸ್ತಾನೆ. ಒಂದು ಲೌಕಿಕ, ಒಂದು ಧಾರ್ಮಿಕ. ಲೌಕಿಕ ಅಜಿತನಾದ ಪುರಾಣ, ಲೌಕಿಕ ಗದಾಯುದ್ಧ ಎನ್ನುವಂತಹ ನಾಟಕಗಳನ್ನ ಯಾರು ಬರೀತಾರ? ರತ್ನ ಬರೀತಕ್ಕಂಥದ್ದು. ಇಲ್ಲಿ ಪಂಪ ಏನ್ ಮಾಡಿದ್ರೆ ಅರ್ಜುನನನ್ನು ಅರಿಕೇಸರಿಗೆ ಹೋಲಿಕೆ ಒಂದು ಬರದ. ಆ ರತ್ನ ಗದಾಯುದ್ಧವನ್ನ ಇರುವ ಬೆಡಂಗನಿಗೆ ಹೋಲಿಸಿಕೊಂಡು ಭೀಮನನ್ನು ಭೀಮ ಇರುವ ಬೆಡಂಗನಿಗೆ ಹೋಲಿಸಿಕೊಂಡು ಏನ್ ಮಾಡ್ತಾನ ಕಾವ್ಯವನ್ನು ರಚಿಸಿರುವಂತದನ್ನು ನಾವು ಇಲ್ಲಿ ಕಾಣಬಹುದು. ಒಂದು ಧರ್ಮಕ್ಕೆ ಬರೆದಿದ್ದು, ಒಂದು ಆಸರೆ ನೀಡಿದಂತ ಕವಿಗೆ ಬರೆದಿರತಕ್ಕಂಥದ್ದು. ಆದ್ರೆ ಏಮಾಡ ಪೊನ್ನನ ಕೃತಿ ಅಷ್ಟೊಂದು ಪ್ರಮುಖವಾಗಿರುವುದರೂ ಸಹಿತ ಇಲ್ಲಿ ಹತ್ತಿಮಬ್ಬೆ ಎನ್ನುವಂಥವಳು ಏನೋತ್ತರ ಅದನ್ನು ಸಾವಿರ ಪ್ರತಿಯಿಂದಾಗಿ ಮಚ್ಚಾಗಿ ನೀಡಿಸುವಂಥದ್ದು. ಅಂದ್ರೆ ಅವಾಗ ತಾಳೆಗರಿಯೊಳಗೆ ಏನ್ ಮಾಡಿದ್ರು ಕಾವ್ಯವನ್ನು ಬರೀತಂದ್ರೆ ಅಂತಹ ಸಂದರ್ಭದೊಳಗೆ ಹತ್ತನೇ ಶತಮ ಒಳಗ ಏನ್ ಮಾಡ್ತಾಳಂದ್ರ ಹತ್ತಿಮಬ್ಬೆ ಆ ಕಾವ್ಯದ ಸಾವಿರ ಪ್ರತಿಯನ್ನು ಮಾಡಿ ಹಂಚಿರುವಂತದ್ದು. ಇದೇನ ಸಾಹಿತ್ಯದ ಇತಿಹಾಸದಲ್ಲಿ ಒಂದು ಅತ್ಯುನ್ನತ ಸ್ಥಾನವನ್ನು ಪಡೆದಿರತಕ್ಕಂಥದ್ದನ್ನು ಆಗಿರ್ಬೋದು. ಇವರು ಪಂಪ ಪೊನ್ನ ರಣರು ಕವಿ ಏನೋ ರತ್ನತ್ರಯರು ಆಗಿರುವುದರಿಂದ ಕವಿ ಚಕ್ರವರ್ತಿಗಳು. ಇವರಿಗೆ ಇವರಿಗೆ ಏನಂತ ಅಂದ್ರ ಇವರು ಚಕ್ರವರ್ತಿ ಕಡೆ ಇರತಕ್ಕಂಥದ್ದು. ಪಂಪ ಒಬ್ಬ ಮಾಂಡಲಿಕರ ಕಡೆ ಇರ್ತಾನೆ. ಆದ್ದರಿಂದ ಇವರಿಗೆ ಅಂದ್ರ ಕವಿ ಚಕ್ರವರ್ತಿಗಳನ್ನ ಬರುವುದಿಲ್ಲ. ಯಾಕಂದ್ರೆ ಕವಿ ಚಕ್ರವರ್ತಿಗಳಿಗೆ ಪೊನ್ನ ರನ್ನ ಚನ್ನ ಇವರೇನ ಕವಿ ಚಕ್ರವರ್ತಿಗಳು ಆಗಿರುತ್ತದೆ. ಪಂಪದ ಶಾಂತಿ ಪುರಾಣ, ರನ್ನೊಂದು ಅಜಿತನಾಥ ಪುರಾಣ ಮತ್ತು ಗದಾಯುದ್ಧವಾಗಿರ್ತಾರೆ. ಇದು ಇನ್ನ ಜನ್ನ ಇವ ಏನಂದ್ರೆ ಇವನೊಬ್ಬ ಚಕ್ರವರ್ತಿ ಕಡೆ ಇರತಕ್ಕಂಥದ್ದು. ಇವೊಂದು ಕಾವ್ಯ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾವ್ಯ ಅಂದ್ರೆ ಯಶೋಧರ ಚರಿತೆ ಎನ್ನುವಂಥದ್ದು. ಇದು ಜೈನ ಧರ್ಮದ ಅನುಯಾಯಿಗೆ ಇದ್ರೂ ಸಹಿತವಾಗಿ ಇದು ತತ್ವ ಬೋಧನೆಯನ್ನು ಮಾಡ್ತಾ ಇದ್ರಿ. ಇಲ್ಲಿ ಯಶೋಧರನ ಒಂದು ಜೀವನ ವೃತ್ತಾಂತವನ್ನು ಪ್ರಸ್ತಾಪ ಮಾಡುವಂತಹ ಕಾವ್ಯವೇ ಯಶೋಧರ ಚರಿತೆಯಾಗಿರ್ತಕ್ಕಂಥವ್ರು. ಇವರು ಇಷ್ಟು ಕವಿಗಳೇನಾದ್ರೆ ಪಂಪ ಯುಗದಲ್ಲಿ ಬರತಕ್ಕಂಥ ಪ್ರಮುಖ ಕವಿಗಳು. ಇವ್ರಿಗಿಂತ ಏನ ಹಲವಾರು ಕವಿಗಳು ಬರ್ತಾರ. ಶ್ರವಣರಾಯ ಬರ್ತಾನ, ಒಂದನೇ ನಾಗಚಂದ್ರ ಬರ್ತಾನ, ಹಲವಾರು ರೀತಿಯ ಜೈನ ಕವಿಗಳು ಏನಾದ್ರೆ ಈ ಕಾವ್ಯದೊಳಗೆ ಬರೆದಿದ್ದ. ಇವರೆಲ್ಲ ಬರೆದಿದ್ದ ಚಂಪು ಕಾವ್ಯಗಳನ್ನು ಬರೆದಿರುವಂಥದ್ದು. ಇದು ಒಂದು ರೀತಿಯ ಸಾಹಿತ್ಯ ಪ್ರಕಾರ ಆಗಿರ್ತಕ್ಕಂಥದ್ದು. ಇನ್ನು ನಂತರ ಬರ್ತಕ್ಕಂಥದ್ದು ಯಾವುದಾದ್ರೆ ಬಸವಯುಗ. ಈ ಬಸವಯುಗ ಏನಾದ್ರ ಹನ್ನೆರಡನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ವಿಸ್ತಾರವನ್ನು ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿ ಕನ್ನಡ ಸಾಹಿತ್ಯದೊಳಗೆ ಒಂದು ರೀತಿಯ ಕ್ರಾಂತಿಯನ್ನೇ ಉಂಟು ಮಾಡಿದಂತಹ ಶಿವಶರಣರು ಬಸವಣ್ಣನವರ ನಾಯಕತ್ವದಲ್ಲಿ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸುವುದರ ಮೂಲಕ ತಮ್ಮ ಜ್ಞಾನವನ್ನು ಇಲ್ಲಿವರೆಗೂ ಏನಾಗಿತ್ತು ಪಂಡಿತರಿಗೆ ಮೀಸಲಾಗಿರತಕ್ಕಂಥ ಸಾಹಿತ್ಯ ರಚನೆಯಾಗಿದ್ದು ಪಂಪ ಯುಗದೊಳಗ. ಆದ್ರೆ ಜನಸಾಮಾನ್ಯರನ್ನು ಮೂಲ ಉದ್ದೇಶದಿಂದ ರೂಢಿಸಿಕೊಂಡಿರ್ತಕ್ಕಂಥ ಸಾಹಿತ್ಯ ಯಾವುದು? ಬಸವಯುಗದಲ್ಲಿರ್ತಕ್ಕಂಥ ಶಿವಶರಣರು, ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಆದ್ರೆ ತೋಟದ ಸಿದ್ಧಲಿಂಗದ ಹಲವಾರು ರೀತಿಯ ಕವಿಗಳು, ಜಡರ ದಾಸಿಮಯ್ಯರುಗಳು, ಇವರು ಹಲವಾರು ರೀತಿಯನ್ನ ಶಿವಶರಣರ ಸಮಾಜವನ್ನು ಉದ್ಧಾರ ಮಾಡುವಂತಹ ಕೆಲಸ ಕಾರ್ಯದೊಳಗ ತೊಡಗಿರುವಂತದನ್ನ ನಾವಿಲ್ಲಿ ಕಾಣಬಹುದಾಗಿರ್ತಕ್ಕಂಥದ್ದು. ಅಂದ್ರ ವಚನವನ್ನು ಬರೆಯುವುದರ ಮೂಲಕ ಏನ್ ಮಾಡ್ತಾರ ಇಲ್ಲಿ ಉಳಿಗೋಗುವುದನ್ನು ಎನ್ನ ಕಾಲೇಕಂಬ ದೇಹವೇ ದೇಗುಲ ಚಿರವೇವನ್ನ ಕಳಸವಯ್ಯ ಅನ್ನುವಂಥದ್ದು ಬಸವನ್ ಹೇಳ್ತಾನಲ್ರಿ. ಇಲ್ಲಿ ಉಳಿಗೋಗಿ ಯಾಕೆ ಪೂಜೆ ಮಾಡ್ತೀವಿ? ಧಾರ್ಮಿಕ ಭಕ್ತಿಯನ್ನು ಯಾಕೆ ನಿವೇದನೆ ಮಾಡ್ತೀರಿ? ನಿಮ್ಮ ಕಾಲೇಕಂಬವಾಗಿರೋ ದೇಹವೇ ದೇಗುಲವರು ಚಿರವೇ ಬಣ್ಣ ಕಳಸವಾಗಿರ್ತಕ್ಕಂಥದ್ದನ್ನ ಇಲ್ಲಿ ಬಸವನ ಹೇಳಿದನ್ನ ಸಮಾಜ ಉದ್ಧಾರ ಕಾರ್ಯದೊಳಗ ಮಾಡುವಂಥದ್ದು. ಇಲ್ಲಿ ಕಲ್ಯಾಣ ಕ್ರಾಂತಿಗೆ ಮೂಲ ಪುರುಷನಾಗಿ ಬಸವನವರು ಕೊಡುವಂಥದ್ದು. ಅದೇ ರೀತಿ ಅಲ್ಲವ ಪ್ರಭುಗಳು ಅಕ್ಕಮಹಾದಿ ಹಲವಾರು ಸಾವಿರಾರು ವಚನಗಳನ್ನು ಬರೆದಿರತಕ್ಕಂಥದ್ದು. ಆದರೆ ವಚನಗಳನ್ನು ಜಡರ ದಾಸಿಮಯ ಆದ್ಯ ವಚನಗಳ ಪ್ರಪ್ರಥಮವಾಗಿ ವಚನವನ್ನು ಬರೆದಿರತಕ್ಕಂಥವನು ಜಡರ ದಾಸಿಮಯ. ಇವನು ಪ್ರಮುಖವಾಗಿರ್ತಕ್ಕಂಥದ್ದು. ನಂತರ ಇದು ಹರಿಹರ. ಹರಿಹರ ಏನಂದ್ರ ಶಿವಶರಣರಿಗೆ ನೂರು ವರ್ಷದ ಅಂತರದೊಳಗೆ ಬಾವಿ ಬದುಕಿದಂತ ಒಬ್ಬ ರಗಳೆಯ ಕವಿ. ಅಂದ್ರೆ ರಗಳೆಯ ಸಾಹಿತ್ಯದೊಳಗೆ ಬರುತ್ತಿದ್ದರಿಂದ ಹರಿಹರನ್ನು ನಾವು ಏನ್ ಕರೀತಾರ ರಗಳೆಯ ಕವಿ ಅಂತ. ಇವನ ಮೂಲ ಕಾವ್ಯದ ವಸ್ತು ಏನಾಗಿದ್ದಾರ ಶಿವಶರಣರ ಜೀವನವನ್ನು ಚಿತ್ರಿಸುವಂತದ್ದು. ಯಾಕಂದ್ರೆ ಇವನು ಶಿವಶರಣರ ಜೀವನವನ್ನು ಉದ್ದೇಶಿಸಿ ಹಲವಾರು ಅಂದರೆ 105 ರಗಳೆಗಳನ್ನು ಹರಿಹರ ಬರೆದ ಅನ್ನೋದನ್ನ ನಮ್ಮ ವಿದ್ವಾಂಸರು ನಮ್ಗೆ ತೋರಿಸಿಕೊಂಡಿರತಕ್ಕಂಥದ್ದು.
ಈ ರೀತಿ ಇರ್ತಕ್ಕಂತಹ ಹರಿಹರ ಬಸವದೇವರಾಜರ ರಗಳೆ ಆ ರೀತಿಯಂತಹ ಹಲವಾರು ಪ್ರಮುಖವಾಗಿರತಕ್ಕಂಥ ರಗಳೆಗಳನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿರುವಂಥದ್ದನ್ನ ಕಾಣಬಹುದು. ನಂತರ ಬರ್ತಕ್ಕಂಥ ರಾಗವಾಕ, ಇವರು ರಾಗವಾಕ ಹರಿಶ್ಚಂದ್ರ ಕಾವ್ಯವನ್ನು ಬರೆದಂತಹ ಸಂದರ್ಭದಲ್ಲಿ ಕೂಡ ಹರಿಯನಾಗಿರ್ತಕ್ಕಂಥ ಅದರ ಶಿಷ್ಯನಾಗಿರ್ತಕ್ಕಂಥ ರಾಗವಾಕ ಹರಿಹರನ ಶಿಷ್ಯನಾಗಿರ್ತದೆ. ಇವಾಗ ಹರಿಹರನ ಹರಿಶ್ಚಂದ್ರ ಕಾವ್ಯವನ್ನು ಬರೆದಂತ ಸಂದರ್ಭದಲ್ಲಿ ಅದನ್ನು ಸುಟ್ಟ ಹಾಕಿ ಬಡದಂತ ಏನಂದ್ರ ಹರಿಹರ ಬಡದ್ರ ಇವನು ಐದು ಹಲ್ಲು ಬಿದ್ದು ಹೋಗಿದ್ವು ಅಂತ. ಯಾಕಂದ್ರ ಆ ರೀತಿ ಏನು ಇಲ್ಲಿ ದೇವ ಮಾನವರಾಗಿರ್ತಕ್ಕ ಇವರು ಕುಂತು ಬರೀ ಹರಿಶ್ಚಂದ್ರ ಹೇಳ್ತಾರ ಮಾನವ ಕುಲ ಮಾನವವ ಮಾನವ ಜನ್ಮದ ಹುಟ್ಟಿರೋದು ಇಲ್ಲಿ ಶಿವಶರಣರಾದ್ರ ಶಿವನ ಸ್ವರೂಪಿಗಳಾಗಿರ್ತಕ್ಕಂಥ ಅಂತವ್ರ ಕುರಿತು ಬರೆಯಂತ ಸಂದರ್ಭದೊಳಗ ಬಡದಂತ ಸಂದರ್ಭದಲ್ಲಿ ಐದು ಹಲ್ಲು ಬಿದ್ದು ಅಂದ್ರೆ ಐದು ಕಾವ್ಯವನ್ನು ಬರೆದಂತ ಸಂದರ್ಭದೊಳಗ ಆ ಐದು ಹಲ್ಲು ಬಂದು ಅನ್ನುವಂಥದ್ದನ್ನ ಒಂದು ಚರಿತ್ರೆ ಒಂದು ಕತೆ ಇರುವಂತದ್ದು. ಆ ರೀತಿಯಲ್ಲಿ ಇವು ಪ್ರಮುಖವಾಗಿರ್ತಕ್ಕಂಥದ್ದು ರಾಗವಾಕ ಹರಿಶ್ಚಂದ್ರ ಕಾವ್ಯ ಇವನಲ್ಲಿ ಪ್ರಮುಖವಾಗಿರತಕ್ಕಂಥದ್ದು. ಇಂದಿಗೂ ಸಹ ಕನ್ನಡ ಸಾಹಿತ್ಯದಲ್ಲಿ ಶ್ರೇಷ್ಠ ಕಾವ್ಯವಾಗಿ ಗುರುತಿರುವುದು. ವೀರೇಶ ಚರಿತ್ರೆ ಎನ್ನುವಂಥದ್ದನ್ನ ಇಲ್ಲಿ ಉದ್ದಂಡ ಶಾಸ್ತ್ರ ಹೊಸದಾಗಿ ಹುಟ್ಟು ಹಾಕ್ತಾರೆ ಉದ್ದಂಡ ಶಾಸ್ತ್ರ. ಆದ್ದರಿಂದ ಷಟ್ಪದಿಯ ಬ್ರಹ್ಮ ಎಂದು ರಾಗವಾಕ ಕರೆಸಿಕೊಂಡ. ರುದ್ರಭಟನ ಜಗನ್ನಾಥ ವಿಜಯ ಅನ್ನುವಂಥದ್ದನ್ನು ಇವನು ವೈಷ್ಣವ ಧರ್ಮಕ್ಕೆ ಸಂಬಂಧಿಸಿದಂತ ಕವಿ ಕೇಶಿರಾಜ ಇವನು ಶಬ್ದಮಣಿ ದರ್ಪಣ ಕನ್ನಡದ ಹಳಗನ್ನಡಕ್ಕೆ ಸಂಬಂಧಪಟ್ಟ ಒಂದು ಸಮಗ್ರವಾದ ವ್ಯಾಕರಣ ಗ್ರಂಥವನ್ನು ಮೊಟ್ಟ ಮೊದಲಿಗೆ ಬರೆದಂತವರೇ ಯಾರು ಕೇಶಿರಾಜ ಎನ್ನುವಂಥವನು. ಇವನ ನಂತರ ಅಂಡಯ್ಯರ ಕಬ್ಬಿಗರ ಕಾವ್ಯ ಇದು ಕನ್ನಡದಲ್ಲಿ ಮೊಟ್ಟ ಮೊದಲ ಕಾವ್ಯ ಅಂಡಯ್ಯನ ಕಬ್ಬಿಗರ ಕಾವ್ಯ. ತದ್ಭವದ ಸಂಸ್ಕೃತ ತದ್ಭವ ಪದಗಳನ್ನು ಬಳಸಿಕೊಂಡು ಕನ್ನಡದೊಳಗನ ಬರೀತಾರೆ ಅಂಡಯ್ಯವರಲ್ಲಿರ್ತಕ್ಕಂಥದ್ದು. ಇದು ಬಸವ ಯುಗದೊಳಗೆ ಬರತಕ್ಕಂಥ ಪ್ರಮುಖ ಕವಿಗಳು. ಇನ್ನೂ ಹಲವಾರು ಸಾವಿರಾರು ಕವಿಗಳು ನಮಗೆ ಗುರುತಿಸುವುದರೆ ಪ್ರಮುಖವಾಗಿ ನಮಗೆ ಇಲ್ಲಿ ನೋಡಬಹುದು ಆಗಿದೆ. ನಂತರ ಬರ್ತಕ್ಕಂಥ ನಾಲ್ಕನೇ ಯುಗವಾಗಿ ನಾವು ಗುರುತಿಸಿಕೊಂಡಿರ್ತಕ್ಕಂಥ ಯಾವುದ ಕುಮಾರವ್ಯಾಸ ಯುಗ. ಇದು 14ನೇ ಶತಮಾನದಿಂದ 18ನೇ ಶತಮಾನದವರೆಗೂ ಆಧುನಿಕ ಸಾಹಿತ್ಯ ರಚನೆ ಆಗುವವರೆಗೂ ಉದ್ದನ್ನು ಗುರುತಿಸಿಕೊಂಡಿರತಕ್ಕಂಥದ್ದು. ಇಲ್ಲಿ ಕುಮಾರವ್ಯಾಸ ಯುಗ ಆಧಾರವಾಗಿರುತ್ತದೆ. ಕುಮಾರವ್ಯಾಸ ಇವನು ಕುಮಾರವ್ಯಾಸ ಬರೆದಿರ್ತಕ್ಕಂಥ ಗದುಗಿನ ಭಾರತ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಕರೆಸಿಕೊಳ್ತಿದ್ರೆ ಇಲ್ಲಿ ಬರೆದಿರತಕ್ಕಂಥದ್ದು ಕುಮಾರವ್ಯಾಸನ ಗದುಗಿನ ಭಾರತ ಅಂದ್ರೆ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಎನ್ನುವಂತಹ ಕಾವ್ಯ. ಇನ್ನು ದೇವಕವಿ ಅನ್ನುವಂಥ ಬರ್ತಾರೆ. ಇವಾಗ ಸೊಬಗಿನ ಸೋನೆ ಎನ್ನುವಂಥ ಕನ್ನಡ ಕಾವ್ಯವನ್ನು ಬರೀತಾರೆ. ಇದು ಸಾಂಗತ್ಯದಲ್ಲಿ ರಚನೆಯಾದ ಮೊಟ್ಟ ಮೊದಲನೇ ಕಾವ್ಯವಾಗಿ ಗುರುತಿಸುವಂಥದ್ದು. ನೆಕ್ಸ್ಟ್ ಭಾಸ್ಕರನ ಜೀವಂತರ ಚರಿತ್ರೆ ಚಾಮರಸನ ಪ್ರಭುಲಿಂಗ ಲೀಲೆ. ಯಾಕಂದ್ರೆ ಇಲ್ಲಿ ಈ ಶತಮಾನದಲ್ಲಿ ಪೈಪೋಟಿ ಹೊಡುವಂಥ ಕುಮಾರವ್ಯಾಸನಿಗೆ ಪೈಪೋಟಿ ಹೊಡೆದ ಚಾಮರಸ ಆಗಿರತಕ್ಕಂಥದ್ದು. ಇವನು ಪ್ರಭುಲಿಂಗ ಲೀಲೆ ಎನ್ನುವಂಥ ಕಾವ್ಯವನ್ನು ಬರೆದಿರತಕ್ಕಂಥದ್ದು. ಇದು ಕನ್ನಡ ಸಾಹಿತ್ಯದಲ್ಲೇ ಒಂದು ಪ್ರಮುಖವಾಗಿರತಕ್ಕಂತಹ ಕಾವ್ಯವಾಗಿರುವುದನ್ನು ನಾವಿಲ್ಲಿ ಗುರುತಿಸಿಕೊಳ್ಳಬಹುದಾಗಿರುವಂಥದ್ದು. ನಂತರ ಬಂದಾಗ ದಾಸ ಸಾಹಿತ್ಯ 15ನೇ ಮತ್ತು 16ನೇ ಶತಮಾನ ವಿಜಯನಗರ ಸಾಮ್ರಾಜ್ಯದ ಆಡಳಿತಾವಧಿಯಲ್ಲಿ ಕೃಷ್ಣದೇವರಾಯನ ಆಡಳಿತ ಸಂದರ್ಭದೊಳಗೆ ಬರ್ತಾ ಇದ್ರೆ ದಾಸ ಸಾಹಿತ್ಯ ಬರ್ತೈತೆ. ದಾಸ ಸಾಹಿತ್ಯ ಬರುವಂಥದ್ದು ಅದರ ಪ್ರಮುಖ ಬರೋದು ಪುರಂದರದಾಸರು. ಇಲ್ಲಿ ಪುರಂದರದಾಸರು ಪ್ರಮುಖವಾಗಿರ್ತಕ್ಕಂಥ ಇಲ್ಲಿ ಕೀರ್ತನೆಗಳನ್ನು ರಚಿಸುವುದರ ಮೂಲಕ ಹಾಡ್ತಾ ಹೋಗುವಂತಹದ್ದನ್ನು ಕೀರ್ತನೆಯಲ್ಲಿ ಕೊಡ್ತಾನೆ. ಯಾಕಂದ್ರೆ ಇಲ್ಲಿ ವಚನ ಶಿವಶರಣರ ಪ್ರಭಾವವನ್ನು ಇಲ್ಲಿ ಸಹಿತ ಕಾಣಬಹುದಾಗಿರ್ತಕ್ಕಂಥದ್ದು. ಇದು ಪಂಡಿತರ ಉದ್ದೇಶಿಸಿ ಬರೆದಿರತಕ್ಕಂಥ ಕಾವ್ಯಗಳು. ಇಲ್ಲಿ ಜನಸಾಮಾನ್ಯರ ಕುರಿತು ಬರೆದಿರ್ತಾರೆ. ಆ ರೀತಿ ಪುರಂದರದಾಸರು ಕೀರ್ತನೆಗಳನ್ನು ಕನಕದಾಸರು ಇವರು ಕೀರ್ತನೆಯೊಂದಿಗೆ ಕಾವ್ಯಗಳನ್ನು ಹರಿಭಕ್ತ ಸಾರ ರಾಮಧಾನಿ ಚರಿತ್ರೆ ಈ ರೀತಿಯ ಹಲವಾರು ಕಾವ್ಯಗಳನ್ನು ಬರೆಯುವುದರ ಮೂಲಕ ಕೀರ್ತನಕಾರರಾಗಿ ಕವಿಗಳಾಗಿ ಗುರುತಿಸಿಕೊಂಡಿರತಕ್ಕಂಥವರು. ಎಲ್ಲರೂ ಸಹಿತ ಒಂದೊಂದು ಘಟನೆಯಿಂದಾಗಿ ಕೀರ್ತನಕಾರರಾಗಿ ಗುರುತಿಸಿಕೊಂಡಿರತಕ್ಕಂಥವ್ರು. ಇವರು ಒಂದು ಪ್ರದೇಶವನ್ನು ಆಡುವಂತಹ ನಾಯಕನಾಗಿದ್ದಂಥವ್ರು ಒಂದು ಘಟನೆಯಿಂದಾಗಿ ಕನಕದಾಸನಾಗಿ ಪರಿವರ್ತನೆ ಆಗ್ತಾನ. ನಂತರ ಪುರಂದರದಾಸರು ಶ್ರೀನಿವಾಸನ ಎನ್ನುವಂಥವರು ಇವರು ಬಂಗಾರದಲ್ಲಿ ಇಟ್ಟಿರ್ತಕ್ಕಂಥವ್ರು ಒಂದು ಘಟನೆಯಿಂದಾಗಿ ದಾಸರಾಗಿ ಪರಿವರ್ತನೆಯಾಗಿರುವುದು. ಇನ್ನ ಲಕ್ಷ್ಮೀಶ ಜೈಮಿನಿ ಭಾರತ ಇದು ಸಹಿತ ಷಟ್ಪದಿ ಕಾವ್ಯವಾಗಿರ್ತಕ್ಕಂಥದ್ದು. ಜೈಮಿನಿ ಭಾರತ ಅತ್ಯಂತ ಪ್ರಮುಖವಾಗಿರತಕ್ಕಂಥ ಕಾವ್ಯವಾಗಿರುತ್ತದೆ. ಯಾಕಂದ್ರೆ ಇದರ ಪ್ರಭಾವದಿಂದಲೇ ಹಲವಾರು ಕನ್ನಡ ಸಾಹಿತ್ಯಗಳು ಅನ್ನು ಮುಂದೆ ರಚನೆಯಾಗ್ತವೆ ಆಧುನಿಕ ಕನ್ನಡ ಸಾಹಿತ್ಯದವರೆಗೆ. ನಂತರ ಬರತಕ್ಕಂಥವೇ ಯಾರು ರತ್ನಾಕರವರಿ 16ನೇ ಮತ್ತು 17ನೇ ಶತಮಾನದೊಳಗೆ 16ನೇ ಶತಮಾನದೊಳಗೆ ಬರ್ತಕ್ಕಂಥ ರತ್ನಾಕರವರಿ ಬರುವಂಥದ್ದು. ಇವನ್ನ ಮಾತ್ರ ಭರತೇಶ ವೈಭವ ಎನ್ನುವಂತಹ ಕಾವ್ಯವನ್ನು ಬರೀತಾನ. ಇದು ಜೈನ ಧರ್ಮದಲ್ಲಿ ಇರತಕ್ಕಂಥ ಮೊದಲನೇ ತೀರ್ಥಕರನಾಗಿರುವ ಬಿಲ್ಬರಿಕರವರಿಗೆ ಪಾಪ ಬರೆದಿರತಕ್ಕಂಥ ಕಾವ್ಯದೊಳಗಿದೆ ಆದಿಪುರಾಣ. ಆದಿಪುರಾಣದೊಳಗೆ ಋಷಭನಾಥನ ಮಗನ ಆಗಿರ್ತಕ್ಕ ವನ್ಯದೇವ ರತ್ನಾಕರ ವರ್ಣಿ ಅನ್ನುವಂಥ ರತ್ನಾಕರವರ್ಣಿ ಏನ್ ಮಾಡ್ತಾನ ಭರತ ಅವನ ಮಗ ಯಾರ ಭರತ ಅವನ ಚರಿತ್ರೆಯನ್ನು ಸಮಗ್ರವಾಗಿ ಕಟ್ಟಿಕೊಟ್ಟಂತಹ ಕಾವ್ಯ ರತ್ನಾಕರವರ್ಣಿಯ
ಭರತೇಶ ವೈಭವ ಎನ್ನುವಂಥ ಕಾವ್ಯವನ್ನು ಬರೆಯುವರು. ಅದರಲ್ಲಿ ದೇವಚಂದ್ರ ಕವಿ ನಂತರ ಕೆಂಪು ನಾರಾಯಣ ಭದ್ರ ಮಂಜುಷ ಮುದ್ದನ ರಾಮಾಶ್ವೇದ ರಾಮ ಪಟ್ಟಾಭಿಷೇಕ ಈ ರೀತಿ ಇಲ್ಲಿ ರಾಮಾಶ್ವೇದ ಮುದ್ದನಂದು ಅದು ಅವ್ರು ಬೇಂದ್ರೆಯವರು ಹೇಳ್ತಾರೆ ಮುದ್ದನ ಮುಂಗೋಳಿ ಕೋಪದಿದ್ದರೆ ಹೊಸ ಕನ್ನಡ ಸಾಹಿತ್ಯ ನಮಗೆ ಏನಾಗ್ತಿದ್ದಿಲ್ಲ ಉದಯ ಆಗ್ತಿದ್ದಿಲ್ಲ ಆಧುನಿಕ ಕನ್ನಡ ಸಾಹಿತ್ಯ ಅನ್ನೋದು ಉದಯ ಆಗ್ತಿದ್ದಿಲ್ಲ ಅನ್ನೋದನ್ನ ಹೇಳ್ತಾರೆ. ಈ ರೀತಿ ಕನ್ನಡ ಸಾಹಿತ್ಯದೊಳಗ ನಾಲ್ಕು ಪ್ರಕಾರಗಳಾಗಿ ನಾವು ಬರ್ತೀವಿ. ನಂತರ ಬರ್ತಕ್ಕಂಥದ್ದು ಯಾವುದರ ಆಧುನಿಕ ಕಾವ್ಯ ಇದನ್ನೆಷ್ಟು ಎಲ್ಲ ಯಾಕೆ ನೋಡಿದಾರ ಕನ್ನಡ ಸಾಹಿತ್ಯ ಎಲ್ಲಿದ್ದಾರ ಅಶೋಕನ ಬ್ರಹ್ಮಗಿರಿಯ ಶಾಸನ ಇಶಿಲ ಎಂಬ ಒಂದೇ ಒಂದು ಪದದಿಂದ ಪ್ರಾರಂಭವಾಗಿ ಕನ್ನಡ ಸಾಹಿತ್ಯ ಎಲ್ಲಿ ಹುಡುಗರು 1000 ವರ್ಷಗಳ ಇತಿಹಾಸ ಅಂದ್ರ 9ನೇ ಶತಮಾನದಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ 21ನೇ ಶತಮಾನದಲ್ಲೂ ಕನ್ನಡ ಸಾಹಿತ್ಯ ಬೆಳೆಯುತ್ತೆ. ಅಂದ್ರ ಇಲ್ಲಿ ಪಂಪನ ಕಾವ್ಯಕ್ಕೂ ಹಿಂದಿನ ಕಾವ್ಯಕ್ಕೂ ಹಲವು ಜಗಜಾಂತರ ವ್ಯತ್ಯಾಸವನ್ನು ಕಾಣಬಹುದು. ಭಾಷೆಯಲ್ಲಿರ್ಬೋದು ವ್ಯಾಕರಣದಲ್ಲಿರ್ಬೋದು ಈ ರೀತಿಯ ವ್ಯತ್ಯಾಸಗಳನ್ನು ಯುಗ ಯುಗದಲ್ಲಿ ಪಂಪನಲ್ಲಿ ಪಂಪ ಯುಗಗಳಲ್ಲಿ ಪಂಪನ ಕಾವ್ಯಕ್ಕೂ ನಂತರ ಬರತಕ್ಕಂಥ ಬಸವ ಯುಗದ ಸಾಹಿತ್ಯಕ್ಕೂ ಹಲವಾರು ರೀತಿಯ ವ್ಯತ್ಯಾಸ ಇದೆ. ಇದು ಪಾಂಡಿತ್ಯವನ್ನು ಒಳಗೊಂಡಿರ್ತದೆ. ಇದು ಜನಸಾಮಾನ್ಯರಲ್ಲಿ ಇದನ್ನು ಹಾಡು ಯಾವ ರೀತಿ ಇದ್ರೆ ವಚನ ಎಂತಾರೆ ಯಾರಿಗೆ ತಿಳಿಲ್ಲ ಅನ್ನೋದಲ್ಲ ಆ ರೀತಿ ಕಾಲಬಹುದು. ಆದ್ರೆ ಕುಮಾರವ್ಯಾಸ ಯುಗ ಇಲ್ಲಿ ಒಂದು ಪ್ರಮುಖವಾಗಿರತಕ್ಕಂಥ ಷಟ್ಪದಿ ಯುಗ ದೇಶೀಯ ಸಾಹಿತ್ಯದಲ್ಲಿ ರಚನೆಯಾಗಿರುವುದನ್ನು ಕಾಣಬಹುದು. ನಂತರ ಬರ್ತಕ್ಕಂಥದ್ದು ಯಾವುದು ಆಧುನಿಕ ಯುಗ ಪ್ರಾರಂಭವಾಗುವಂಥದ್ದು. ಈ ಆಧುನಿಕ ಯುಗ ನಾವು ಇಲ್ಲಿದ್ದ ಸಾಹಿತ್ಯವನ್ನು ನಿಮ್ಮ ಸಿಲೆಬಸ್ಗೆ ಇರತಕ್ಕಂಥದ್ದು. ನಂತರ ಏನ್ ಮಾಡ 1921ರಲ್ಲಿ ಬಿ ಎಂ ಶ್ರೀಕಂಠಯ್ಯವರ ಇಂಗ್ಲಿಷ್ ಗೀತಗಳು ಎನ್ನುವಂಥ ಸಾಹಿತ್ಯದಿಂದ ಯಾವುದ 1921ರಲ್ಲಿ ಯಾವುದರ ಬಿ ಎಂ ಶ್ರೀಕಂಠಯ್ಯವರ ಇಂಗ್ಲಿಷ್ ಗೀತಗಳು ಅನ್ನುವಂಥ ಕಾವ್ಯ ಇದು ಏನಾದ್ರ ಇಂಗ್ಲಿಷ್ ಕವಿತೆಗಳನ್ನ ಅನುವಾದ ಮಾಡಿ ಕನ್ನಡದೊಳಗೆ ಬಂದಿರತಕ್ಕಂಥದ್ದು. ಇದು ಮೊಟ್ಟ ಮೊದಲು 12 ಕವನಗಳಿಂದ ಕೂಡಿದ್ರಿ ಯಾವಾಗ 1921ರೊಳಗ. ನಂತರ ಮೂರು ರೀತಿ ಒಳಗ ರಚನೆಯಾದಂತಹ ಕೊನೆಯ ಒಳಗಾಗಿ 1960 ಕವನಗಳ ಒಂದು ಇಂಗ್ಲಿಷ್ ಗೀತೆಗಳ ಪುಸ್ತಕವಾಗಿರತಕ್ಕಂಥದ್ದನ್ನ ನಾವು ಕಾಣಬಹುದಾಗಿರುವಂತದ್ದನ್ನ ನಾವು ಇಲ್ಲಿ ನೋಡಬಹುದು. ಅವಾಗ ಏನಂದ್ರೆ ಇಂಗ್ಲಿಷ್ ಗೀತೆಗಳಿಂದ ನಾವು ಏನ್ ಮಾಡೋಣ ಹೊಸ ಕನ್ನಡ ಸಾಹಿತ್ಯದ ಅಧ್ಯಯನವನ್ನ ಮುಂದಿನ ಅವಧಿಯೊಳಗ ನೋಡಿಕೊಳ್ಳುವಂತದ್ದನ್ನು ಕಾಣಬಹುದು. ಯಾಕಂದ್ರೆ ಇದು ಪ್ರಾಚೀನ ಸಾಹಿತ್ಯ 1921ರಿಂದ ನಮಗೆ ನೋಡಿ ಆಧುನಿಕ ಕನ್ನಡ ಸಾಹಿತ್ಯ ಪ್ರಾರಂಭವಾಗುವಂಥದ್ದನ್ನು ನಾವು ಕಾಣಬಹುದಾಗಿರುವಂಥದ್ದು. ಧನ್ಯವಾದ.